ಗಂಧರ್ವ ಲೋಕದ ಕನ್ಯೆ ರಸ ತುಂಬಿದ ಏಟಾಗಿ ಬಳ್ಳಿಯಂತೆ ಬಳುಕುವಾಗೆ ಯೌವನದಿಂದ ತುಂಬಿ ತುಳುಕಾಡುತ್ತಿರುವ ಅಮೃತ ಬಯಸಿದ ಭಯಕ್ಕೆ ಫಲಿಸುವಾಗೆ ಪ್ರತ್ಯಕ್ಷ ಬೇಟೆಗಾರನು ಬೇಟೆಗಾಗಿ ಕಾದು ಕಾದು ಕುಳಿತಿರುವಾಗ ಬೇಟೆ ತಾನಾಗೆ ಬರ್ತಾ ಇದೆ. ಬಾ ಅಮೃತ ಬಾ, ಪ್ರೀತಿಯ ಬಾಣವನ್ನು ನೋಡಿ ಬಂಗಾರದ ಬಳಿಯ ಬಂಗಾರದ ಜಿಂಕೆಯನ್ನು ಬೇಟೆಯಾಡಲೇಬೇಕು. ಅನೇಕ ಪುರುಷರು ಹುಟ್ಟಿ ಬೆಳೆದಿದ್ದಾರೆ, ಆದ್ರೆ
ಈ ನಿನ್ನ ಗೊಡ್ಡು ವೇದಾಂತವನ್ನು ಯಾವುದಾದ್ರೂ ಮಹಿಳಾ ಸಭೆ ಸಮಾವೇಶದಲ್ಲಿ ಇಟ್ಟು ನಾಲ್ಕು ಚಪ್ಪಾಳೆ ನಾದಿ ಬೀಳುತ್ತೆ. ಕೂತು ರಂಗೋಲಿ ಹಾಕೋ ನಿನಗೆ ಇಷ್ಟು ಪೊಗರಿರಬೇಕಾದ್ರೆ ನಿನ್ನ ಬಿಟ್ಟು ಕಳಿಸೋದಕ್ಕೆ ನಾನೇನು ಕೈಗೆ ಬಳೆ ತೊಟ್ಟು ಸೀರೆ ಸುತ್ತಿ ನಾಟ್ಯ ಕಲಿಸೋ ಬ್ರಾಹ್ಮಣ ಕಡೆ ಗಜ ಗಜೇಂದ್ರ ಬಯಕೆಯ ದಾಹದಿ ಬಾಯಾರಿ ಬಂದಿರುವ ಮದಗಜ ಕೆನ್ನೆ ಕೊಡದೆ ಇಲ್ಲ ತುಂಬಿ ತುಳು ಕಾಡುತ್ತಿರುವ ನಿನ್ನ ಮೈಯನ್ನು ಬೆತ್ತಲೆ ಮಾಡಿ ಮತ್ತಕ್ಕೆ ಮುದ್ದಾಡಲಿಲ್ಲ ಅಂದ್ರೆ ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯೋ ಅವಳು ಆದಿಶಕ್ತಿ ಒಲಿದರೆ ನಾರಿ ಮಲಿದರೆ ಮಹಾಮಾರಿ ಹೆಣ್ಣಿನ ಕೆಳಗಿನ ಅಂತ ರಾಕ್ಷಸರೇ ಉಳಿದೋಗಿಲ್ಲ. ನೀನ್ ಯಾವ ಲೆಕ್ಕ ದೀಪಕ್ ಸಿಗಾಕೋ ಹುಳ ಬಿಡ್ತೀಯ ಅಷ್ಟೇ. ಒಳ್ಳೆ ಮಾತಿನ ನನಗೆ ದಾರಿ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಪಾಡಿನ ಮಹಿಷಾಸುರ ಮಾಡ್ತೀನಿ ನಾನೇ. ಆಗಿ ಅದನ್ನ ಬಯಸಬಾರದು ಅಂತ ಎಷ್ಟೇ ಗಟ್ಟಿ ಮನಸ್ಸು ಮಾಡಿದ್ರು ಕಡಿವಾಡವಿಲ್ಲದ ಕುದುರೆ ಅಂತ ಓಡ್ತಾ ಇದೆ ಈ ನನ್ನ ಮನಸ್ಸು. ನನ್ನ ಕೆನ್ನೆಗೆ ಹೊಡೆದೆ ಅಲ್ಲ ನಾನು ಹುಟ್ಟಿ ಇಷ್ಟು ದಿನ ಆಗಿದ್ರು ಯಾವ ಹೆಣ್ಣು ಕೂಡ ನನ್ನ ಕೆನ್ನೆಗೆ ಕೈ ಮಾಡಿರಲಿಲ್ಲ. ಆದ್ರೆ ನೀನಿವತ್ತು ನನ್ನ ಕೆನ್ನೆಗೆ ಹೊಡೆದಿದೆಯಲ್ಲ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕ ಅಮೃತ ಬಂಗಾರದ ಜಿಂಕೆನ ಬಿಡ್ತಾನ.